ओम शांति। मुरली का तारीख है 23/6/2021। मुरली दिनांक 23/6/2021। मीठे बच्चे, याद से आत्मा का किचड़ा निकालते जाओ। आत्मा जब बिल्कुल पावन बने तब घर चल सके। मधुर मक्कड़े, ನೆನಪಿನಿಂದ ಆತ್ಮದಲ್ಲಿರುವ ಕೊಳಕನ್ನು ಸಮಾಪ್ತಿ ಮಾಡಿಕೊಳ್ಳಿ। ಆತ್ಮ ಯಾವಾಗ ಸಂಪೂರ್ಣ ಪಾವನ ಆಗುತ್ತದೆಯೋ ಆಗ ಮನೆಗೆ ಹೋಗಲು ಸಾಧ್ಯ। ಪ್ರಶ್ನೆ, ಇಸ್ ಅಂತಿಮ ಜನಮ್ ಮೇ ಬಾಪ್ ಕೇ ಕಿಸ್ ಡೈರೆಕ್ಷನ್ ಕೋ ಪಾಲನ್ ಕರ್ನೆ ಮೇ ಹಿ ಬಚ್ಚೋಂ ಕಾ ಕಲ್ಯಾಣ ಹೇ। ಪ್ರಶ್ನೆ, ಈ ಅಂತಿಮ ಜನ್ಮದಲ್ಲಿ ಪರಮಾತ್ಮ ತಂದೆಯ ಯಾವ ಆದೇಶವನ್ನು ಪಾಲನೆ ಮಾಡುವ ಮಾತಿನಲ್ಲೇ ಮಕ್ಕಳ ಕಲ್ಯಾಣ ಸಮಾವೇಶ ಆಗಿದೆ। ಉತ್ತರ, बाबा कहते मीठे बच्चे, इस अंतिम जन्म में बाप से पूरा वर्षा ले लो। उत्तर, परमात्म तंदे हेळुत्तारे, मधुर मक्कळे, ई अंतिम जन्मदल्लि परमात्म तंदेयिंद संपूर्ण आस्तियन्नु पडेदुकोळ्ळि। बुद्धि को बाहर में भटकावो मत, बुद्धियन्नु होरगडे अलेदाडलु बिडबेडि। विष्को चोड अमृत पियो, विषवन्नु बिट्टु अमृतवन्नु कुडियिरि। इस अंतिम जन्म में ही तुम्हें 63 जन्मों की आदत मिटानी है। ये अंतिम जन्म दली नीवु 63 जन्म दा अभ्यासवनु समाप्ति माड़ी कोल्लबेकु। ये अंतिम जन्म दली नीवु 63 जन्म दा केट्टा अभ्यासवनु समाप्ति माड़ी कोल्लबेकु। इसीलिए दिन रात मेहनत कर देही अभिमानी बनो। आद्दरिंदा हगलू रात्रि परिश्रम बनु पट्टु आत्म अभिमानी आगे। ओम शांति। शांति दाम विश्राम पुरी है, इस दुनिया से सब तके हुए है। शांति धाम विश्राम पुरी आगिदे। ई जगत्तिनिंद एल्लरिगू सुस्तागिदे। ई जगत्तिनल्लि एल्लरू सुस्तागि बिट्टिद्दारे। चहते है कि हम अपने सुखधाम में जाए, नावीग नम्म सुखधामक्के होगबेकु एंदु एल्लरू बयसुत्तारे। या दुनिया अच्छी नहीं लगती, ई जगत्तु ईग नमगे इष्ट आगुवुदिल्ल। स्वर्ग को देखते है तो नरक से दिल कैसे लगे। ಸ್ವರ್ಗವನ್ನು ನೋಡಿದ ನಂತರ ನರಕದ ಜೊತೆ ಹೇಗೆ ಮನಸ್ಸು ಜೋಡಣೆ ಆಗಲು ಸಾಧ್ಯ। ಕಹತೆ ಹೇ ಬಾಬಾ ಜಲ್ದಿ ಕರೋ, ಇಸ್ ದುಃಖ ಧಾಮ್ ಸೇ ಲೇ ಚಲೋ। ನೀವು ಹೇಳುತ್ತೀರಾ, ಬಾಬಾ ಬೇಗ ನಮ್ಮನ್ನು ಈ ದುಃಖ ಧಾಮದಿಂದ ಕರೆದುಕೊಂಡು ಹೋಗಿ। ಬಾಬಾ ಭೀ ಸಮಝಾತೆ ಹೇ, ಯಾ ತೋ ಚೀಚಿ ದುನಿಯಾ ಹೇ, ಇಸ್ಕಾ ನಾಮ ಹೀ ಹೇ ಡೆವಿಲ್ ವರ್ಲ್ಡ್। ನರಕ ಪರಮಾತ್ಮ ತಂದೆ ಕೂಡ ತಿಳಿಸುತ್ತಾರೆ, ಇದು ಚೀಚಿ ಜಗತ್ತಾಗಿದೆ, ಇದರ ಹೆಸರು ಅಸುರಿ ಜಗತ್ತಾಗಿದೆ, ನರಕ ಆಗಿದೆ। या कोई अच्छा अक्षर है क्या? राक्षसर जगत्तु असुरी जगत्तु अन्नुव हेसरु वल्ले हेसरंतु अल्ला ताने। कहा डीटी वर्ल्ड, कहा डेविल वर्ल्ड। इस डेविल वर्ल्ड में सब तंग हो गए हैं। दैवी राज्य एली असुरी राज्य एली, ये असुरी राज्य दली येल्लरु सुस्तागि बिट्टिदारे। परंतु वापस कोई जा नहीं सकते, आदरे यारु ये असुरी जगत्तिनिंद वापस होगलु साध्य इला। तमो प्रधानता की कात पड़ी हुई है, आत्मदल्ली तमो प्रधानतेय कलमश सेरी कुंडिदे। वा कात आत्मा से निकले, उसके लिए पुरुषार्थ कर रहे हैं। आ कलमश आत्मदिंद समाप्ति आगबेकु, अदकोस्कर नाव पुरुषार्थवनु माडुत्तिद्देवे। जो अच्छे पुरुषार्थी है उनकी अवस्था पिचाड़ी में अच्छी हो जाएगी। यार वल्लेय पुरुषार्थिगळागिद्दारो अंत्यदल्ली अवर स्थिति बहळ चेन्नागिरुत्तदे। या पुरानी दुनिया कलास हो जाएगी, अब तो बाकी तोड़े रोज से ई हळेय जगत्तु ईग समाप्ति आगुत्तदे। ई हळेय जगत्तिनल्लि इन्नु केलवु दिन मात्र इदे। जब तक बाप आकर वापिस ना ले जाए तब तक कोई वापिस जा नहीं सकते। एल्लियवरेगू परमात्म तंदे बंदु नम्मन्नु वापस मनेगे करेदुकोंडु होगुवुदिल्ल। अल्लियवरेगू नावु वापस मनेगे होगलु साध्य इल्ल। दुनिया में दुख है ना, जगत्तिनल्लि दुख इदे ताने। घर में भी कोई ना कोई दुख रहता है, मनेयल्लू कूड यावुदादरू ओंदु प्रकारद दुख इरुत्तदे। तुम बच्चों की दिल में है बाबा, अब हमें दुखों से छुड़ाने आए है। ईग मक्कळ मनस्सिनल्लि विचार इदे, बाबा ईग नम्मन्नु दुखदिंद मुक्त माडुवुदक्कोस्कर बंदिद्दारे। जो अच्छे निश्चय बुद्धि है वह बाप की याद को कभी भूलते नहीं। ಯಾರು ಒಳ್ಳೆಯ ನಿಶ್ಚಯ ಬುದ್ಧಿ ಉಳ್ಳಂತಹ ಮಕ್ಕಳಿದ್ದಾರೆ ಅವರು ಎಂದೂ ಕೂಡ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದನ್ನು ಮರೆಯುವುದಿಲ್ಲ। ಉನ್ಕೋ ಕಹಾಹಿ ಜಾತಾ ಹೇ ಸರ್ವ ಕಾ ದುಃಖ ಹರ್ತ ಬಚ್ಚೆ ಹೀ ಪಹಚಾಂತೆ ಹೇ। ಪರಮಾತ್ಮ ತಂದೆಗೆ ಸರ್ವರ ದುಃಖ ಹರ್ತ ಎಂದು ಕರೆಯಲಾಗುತ್ತದೆ। ಮಕ್ಕಳೇ ತಂದೆಯನ್ನು
ಗುರುತಿಸುತ್ತೀರಾ, ಮಕ್ಕಳೇ ತಂದೆಯನ್ನು ಅರ್ಥ ಮಾಡಿಕೊಳ್ಳುತ್ತೀರಾ? ಅಗರ್ ಸಬ್ ಪಹಚಾನ್ ಲೇತು ಫಿರ್ ಇತ್ನೇ ಸಬ್ ಮನುಷ್ಯ ಕಹಾ ಆಕರ್ ಬೈಟೆ. ಒಂದು ವೇಳೆ ಎಲ್ಲರೂ ತಂದೆಯನ್ನು ಅರ್ಥ ಮಾಡಿಕೊಂಡು ಬಿಟ್ಟರೆ, ಇಷ್ಟೆಲ್ಲಾ ಮನುಷ್ಯರು ತಂದೆಯ ಸಮ್ಮುಖದಲ್ಲಿ ಬಂದು ಎಲ್ಲಿ ಕುಳಿತುಕೊಳ್ಳುತ್ತಾರೆ? ಇಷ್ಟೆಲ್ಲಾ ಜನ ಬಂದರೆ ಕುಳಿತುಕೊಳ್ಳಲು ಹೇಗೆ ಸಾಧ್ಯ? ಯಾ ಹೋನಾಸಕ್ಕೆ, ಇಷ್ಟೆಲ್ಲಾ ಜನ ಬಂದು ಕುಳಿತುಕೊಳ್ಳಲು ಸಾಧ್ಯ ಇಲ್ಲ. ಇಸಿಲಿಯೆ ಡ್ರಾಮಾ ಮೇ ಯುಕ್ತಿ ಬಿ ಐಸಿ ರಚಿ ಹುಯಿ ಹೇ, ಆದ್ದರಿಂದ ನಾಟಕದಲ್ಲಿ ಅದೇ ರೀತಿ ಯುಕ್ತಿಯನ್ನು ರಚನೆ ಮಾಡಲಾಗಿದೆ. ಜೋ ಶ್ರೀಮತ್ ಪರ್ ಚಲತೆ ಹೇ ವಹಿ ಊಂಚ್ ಪದ ಪಾ ಸಕ್ತೆ ಹೇ. ವಾತೋ ಟೀಕ್ ಹೇ, ಯಾರು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯುತ್ತಾರೆ ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆಯ ಶ್ರೀಮತದಿಂದ ಶ್ರೇಷ್ಠ ಪದವಿ ಸಿಗುತ್ತದೆ ಅನ್ನುವುದು ಸರಿಯಾದ ಮಾತಾಗಿದೆ. ಸಜಾಯೇ ಕಾಕರ್ಬಿ ಶಾಂತಿ ದಾಮ್ ಅಥವಾ ಪಾವನ್ ದಾಮ್ಮೆ ಜಾಯಂಗೆ, ಶಿಕ್ಷೆಯನ್ನು ಅನುಭವ ಮಾಡಿ ನಂತರ ಶಾಂತಿ ದಾಮ ಅಥವಾ ಪಾವನ ಧಾಮಕ್ಕೆ ಹೋಗುತ್ತೀರಾ? ಪರಂತು ಊಂಚ್ ಪದ ಪಾನೆ ಕೆಲಿಯೇ ತೋ ಪುರುಷಾರ್ಥ ಕರ್ನಾ ಪಡೆನ, ಆದರೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಪುರುಷಾರ್ಥವನ್ನು ಮಾಡಬೇಕು. ದೂಸ್ರಾ ಪಾವನ್ ಬನ್ನೆ ಬಿಗರ್ ಪಾವನ್ ದುನಿಯಾಮೆ ಕೊಯಿ ಜಾನಾ ಸಕೆ, ಇನ್ನು ಎರಡನೆಯದಾಗಿ ಪಾವನ ಆಗದೆ ಯಾರೂ ಪಾವನ ಜಗತ್ತಿಗೆ ಹೋಗಲು ಸಾಧ್ಯ ಇಲ್ಲ. ಯಾ ಜೋ ಕಹತೆ ಹೇಕಿ ಫಲಾನಾ ಜ್ಯೋತಿ ಜ್ಯೋತ್ ಸಮಯ ವಾಪಿಸ್ ಕಯ ಯಾ ಹೋನಹಿ ಸಕ್ತ. ಕೆಲವರು ಹೇಳುತ್ತಾರೆ, ಇಂಥವರ ಜ್ಯೋತಿ ಹೋಗಿ, ಜ್ಯೋತಿಯಲ್ಲಿ ಸಮಾವೇಶ ಆಯಿತು, ಇವರು ವಾಪಸ್ ಪರಮಧಾಮಕ್ಕೆ ಹೋದರು ಎಂದು ಹೇಳುತ್ತಾರೆ. ಈ ರೀತಿ ಯಾರು ವಾಪಸ್ ಹೋಗಲು ಸಾಧ್ಯ ಇಲ್ಲ. ಜೋ ಪಹಲೆ ಪಹಲೆ ಸೃಷ್ಟಿ ಪರ್ ಆಯೇ ಹೇ ಲಕ್ಷ್ಮೀ ನಾರಾಯಣ್ ವಾಭಿ ವಾಪಿಸ್ ಜಾನಹಿ ಸಕ್ತೆ ತು ಅವ್ರ ಕೊಯಿ ಕೈಸೆ ಜಾ ಸಕ್ತೆ ಹೇ. ಸೃಷ್ಟಿಯ ಆರಂಭದಲ್ಲಿ ಬಂದಂತಹ ಲಕ್ಷ್ಮೀ ನಾರಾಯಣರು ಅವರೇ ವಾಪಸ್ ಹೋಗಲು ಸಾಧ್ಯ ಇಲ್ಲ ಅಂದ ಮೇಲೆ ಅನ್ಯರು ವಾಪಸ್ ಹೋಗಲು ಹೇಗೆ ಸಾಧ್ಯ? ಇಸ್ಕೆಲಿಯೆ ಅಬ್ ಚೌರಾಸಿ ಜನಂ ಪೂರೆ ಹುಯೆ, ಅದಕ್ಕೋಸ್ಕರ ಈಗ ನಿಮ್ಮ 84 ಜನ್ಮ ಪೂರ್ಣ ಆಗಿದೆ. ಅಬ್ ಜಾನೆ ಕೆಲಿಯೇ ತಪಸ್ಯಾ ಕರ್ರೆಯೇ ಹೇ, ಈಗ ನಾವು ವಾಪಸ್ ಮನೆಗೆ ಹೋಗುವುದಕ್ಕೋಸ್ಕರ ತಪಸ್ಸನ್ನು ಮಾಡುತ್ತಿದ್ದೇವೆ. ಸಬ್ ಪುಕಾರ್ತೆ ಹಿ ಹೇ ಏಕ್ ಬಾಪ್ ಕೋ, ಎಲ್ಲರೂ ಒಬ್ಬ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಓ ಗಾಡ್ ಫಾದರ್ ಓ ಲಿಬ್ರೇಟರ್ ವಾ ಗಾಡ್ ಫಾದರ್ ಹೇ ದುಃಖ ಹರ್ತ ಸುಖಕರ್ತ, ಹೇ ಪರಮಾತ್ಮ ತಂದೆ ಹೇ ಮುಕ್ತಿದಾತ ಎಂದು ಕರೆಯುತ್ತಾರೆ. ಪರಮಾತ್ಮ ತಂದೆ ದುಃಖ ಹರ್ತ ಸುಖಕರ್ತ ಆಗಿದ್ದಾರೆ. ಕೃಷ್ಣ ಆದಿ ಅವ್ರ ಕಿಸಿಕು ತೋಡೆಹಿ ಪುಕಾರ್ತೆ ಹೇ, ಕೃಷ್ಣ ಮುಂತಾದವರನ್ನು ಯಾರೂ ಕೂಗಿ ಕರೆಯುವುದಿಲ್ಲ. ಕ್ರಿಶ್ಚಿಯನ್ ಹೋ ಮುಸಲ್ಮಾನ್ ಹೋ ಸಬ್ ಓ ಗಾಡ್ ಫಾದರ್ ಕಹ ಬುಲಾತೆ ಹೇ, ಕ್ರಿಶ್ಚಿಯನರು ಮುಸಲ್ಮಾನರು ಎಲ್ಲರೂ ಕೂಡ ಓ ಪರಮಾತ್ಮ ತಂದೆ ಎಂದು ಕೂಗಿ ಕರೆಯುತ್ತಾರೆ. ಆತ್ಮ ಬುಲಾತಿ ಹೇ ಅಪ್ನೆ ಫಾದರ್ ಕೋ, ಆತ್ಮ ತನ್ನ ತಂದೆಯನ್ನು ಕೂಗಿ ಕರೆಯುತ್ತದೆ. ಫಾದರ್ ಕಹತೆ ತಬ್ ಹೇ ಜಬ್ ಸಮಜ್ತೆ ಹೇ ಹಮ್ ಆತ್ಮ ಹೇ, ಆತ್ಮ ಬಿ ಕೋಯಿ ಚೀಸ್ ಹೇ ಕ್ಯಾ, ತಂದೆ ಎಂದು ಕರೆಯುತ್ತೇವೆ ಆಗ ಅರ್ಥ ಆಗುತ್ತದೆ ನಾನು ಆತ್ಮ ಆಗಿದ್ದೇನೆ ಎಂದು. ಆತ್ಮ ಅನ್ನುವುದು ಒಂದು ವಸ್ತು ಅಲ್ಲ. ಆತ್ಮ ಕೊಯಿ ಬಡಿ ಚೀಸ್ ನಯಿ ಹೇ ವಾ ತೋ ಏ ಸ್ಟಾರ್ ಹೇ ವಾ ಅತಿ ಸೂಕ್ಷ್ಮ ಹೇ, ಆತ್ಮ ದೊಡ್ಡ ವಸ್ತು ಅಲ್ಲ. ಆತ್ಮ ಒಂದು ನಕ್ಷತ್ರ ಆಗಿದೆ. ಆತ್ಮ ಅತಿ ಸೂಕ್ಷ್ಮವಾಗಿದೆ. ಜೈಸೇ ಬಾಬಾ ಹೇ ವೈಸೇ ಹಿ ಆತ್ಮ ಕಾ ಸ್ವರೂಪ ಹೇ, ಹೇಗೆ ಪರಮಾತ್ಮ ತಂದೆಯ ಸ್ವರೂಪ ಇದೆಯೋ ಅದೇ ರೀತಿ ಆತ್ಮದ ಸ್ವರೂಪ ಕೂಡ ಇದೆ. ತುಮ್ ಬಾಪ್ ಕಿ ಮಹಿಮಾ ಕರ್ತೆ ಹೋ ವಾ ಸತ್ ಚಿತ್ ಹೇ ಜ್ಞಾನ ಕಾ ಸಾಗರ್ ಆನಂದ ಕಾ ಸಾಗರ್ ಹೇ, ನೀವು ಪರಮಾತ್ಮ ತಂದೆಗೆ ಈಗ ಮಹಿಮೆಯನ್ನು ಮಾಡುತ್ತೀರಾ. ಪರಮಾತ್ಮ ತಂದೆ ಸಚ್ಚಿತ್ ಆಗಿದ್ದಾರೆ, ಜ್ಞಾನದ ಸಾಗರ ಆನಂದದ ಸಾಗರ ಆಗಿದ್ದಾರೆ ಎಂದು. ತುಮಾರಿ ಆತ್ಮಾ ಬಿ ಉನ್ಕೆ ಸಮಾನ್ ಬಂತಿ ಹೇ, ಈಗ ನಿಮ್ಮ ಆತ್ಮ ಕೂಡ ಪರಮಾತ್ಮ ತಂದೆಯ ಸಮಾನ ಆಗುತ್ತದೆ. ತುಮಾರಿ ಬುದ್ಧಿ ಮೇ ಅಬ್ ಸಾರೇ ಸೃಷ್ಟಿಕೆ ಆದಿ ಮಧ್ಯ ಅಂತ ಕಾ ಜ್ಞಾನ ಆಗಯಾ ಹೇ, ಈಗ ನಿಮ್ಮ ಬುದ್ಧಿಯಲ್ಲಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಸಂಪೂರ್ಣ ಜ್ಞಾನ ಇದೆ. ಅವ್ರ ಕೊಯಿ ಮನುಷ್ಯ ಮಾತ್ರ ಮೇ ಯಾ ಜ್ಞಾನ ನಯಿ ಹೇ, ಬೇರೆ ಯಾವ ಮನುಷ್ಯರಲ್ಲೂ ಈ ಜ್ಞಾನ ಇಲ್ಲ. ಸಾರಾ ಭಾರತ್ ಸಾರಿ ವಿಲಾಯತ್ ಡೂಂಡ್ಲೋ ಕೋಯಿ ಕೋಬಿ ಪತಾ ನಹಿ, ಸಂಪೂರ್ಣ ಭಾರತ ಸಂಪೂರ್ಣ ವಿದೇಶವನ್ನು ಹುಡುಕಿದರೂ ಕೂಡ ಯಾರಿಗೂ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ. ಆತ್ಮ ಚೌರಾಸಿ ಜನ್ಮೋ ಕಾ ಪಾರ್ಟ್ ಬಜಾತಿ ಹೇ, 84 ಲಾಖ ತೋ ಇಂಪಾಸಿಬಲ್ ಹೇ, ಆತ್ಮ 84 ಜನ್ಮದ ಪಾತ್ರವನ್ನು ಅಭಿನಯ ಮಾಡುತ್ತದೆ. 84 ಲಕ್ಷ ಜನ್ಮ ಅಂದರೆ ಅಸಾಧ್ಯದ ಮಾತಾಗಿದೆ. 84 ಲಾಖ ಜನ್ಮೋ ಕಾತು ಕೋಯಿ ವರ್ಣನಿ ಕರ್ನಾಟಕೆ, 84 ಲಕ್ಷ ಜನ್ಮದ ಬಗ್ಗೆ ಯಾರು ವರ್ಣನೆಯನ್ನು ಮಾಡಲು ಸಾಧ್ಯ ಇಲ್ಲ. ಬಾಪ್ ಕಹತೆ ಹೇ ತುಮ್ ಅಪ್ನೆ ಜನ್ಮೋ ಕೋ ನಹಿ ಜಾನ್ತೆ ಹೋ, ಹಮ್ ಸುನಾತೆ ಹೇ, ಪರಮಾತ್ಮ ತಂದೆ ಹೇಳುತ್ತಾರೆ ನಿಮಗೆ ನಿಮ್ಮ ಜನ್ಮದ ಬಗ್ಗೆ ಗೊತ್ತಿಲ್ಲ, ನಾನು ನಿಮಗೆ ನಿಮ್ಮ ಜನ್ಮದ ಬಗ್ಗೆ ತಿಳಿಸುತ್ತೇನೆ. ಮಾ ಸಬ್ ಸುಂತೆ ಹುಯೇ ಬಿ,
पत्थर बुद्धि समझते नहीं कि 84 लाख जन्म हो तो कोई सुना ही कैसे सकते। ये एल्ला मातनु केलु तिद्दरु कूड़ा मनुष्यरु कल्लु बुद्धियवरागिरुव कारण 84 लक्ष जन्म आगिद्दरे ಅಷ್ಟೊಂದು ಜನ್ಮದ ಬಗ್ಗೆ ಯಾರು ತಿಳಿಸಲು ಸಾಧ್ಯ ಇಲ್ಲ ಅನ್ನುವುದು ಕೂಡ ಮನುಷ್ಯರಿಗೆ ಅರ್ಥ ಆಗುವುದಿಲ್ಲ। ತುಮ್ ಅಭಿ ಜಾನ್ತೆ ಹೋ ಹಮ್ ಬ್ರಾಹ್ಮಣ ಹೈ ಹಮ್ನೆ 84 ಜನ್ಮ ಲಿಯೆ ಹೈ ಈಗ ನಿಮಗೆ ಗೊತ್ತಿದೆ ನಾವು ಬ್ರಾಹ್ಮಣರಾಗಿದ್ದೇವೆ ನಾವು 84 ಜನ್ಮವನ್ನು ಪಡೆದುಕೊಂಡಿದ್ದೇವೆ। ಬ್ರಹ್ಮ ನೇ ಭಿ 84 ಜನ್ಮ ಲಿಯೆ ಹೈ ವಿಷ್ಣು ನೇ ಭಿ 84 ಜನ್ಮ ಲಿಯೆ ಹೈ ಬ್ರಹ್ಮ ಕೂಡ 84 ಜನ್ಮವನ್ನು ಪಡೆದುಕೊಂಡಿದ್ದಾರೆ ವಿಷ್ಣು ಕೂಡ 84 ಜನ್ಮವನ್ನು ಪಡೆದುಕೊಂಡಿದ್ದಾರೆ। ಬ್ರಹ್ಮ ಸೋ ವಿಷ್ಣು ವಿಷ್ಣು ಸೋ ಬ್ರಹ್ಮ ಬ್ರಹ್ಮ ಪುನಃ ವಿಷ್ಣು ಆಗುತ್ತಾರೆ ವಿಷ್ಣು ಪುನಃ ಬ್ರಹ್ಮ ಆಗುತ್ತಾರೆ। ಲಕ್ಷ್ಮೀ ನಾರಾಯಣಿ 84 ಜನ್ಮ ಲೇ ಫಿರ್ ಬ್ರಹ್ಮ ಸರಸ್ವತಿ ಬಂತೆ ಹೈ ಲಕ್ಷ್ಮೀ ನಾರಾಯಣರೇ 84 ಜನ್ಮವನ್ನು ಪಡೆದುಕೊಂಡು ನಂತರ ಬ್ರಹ್ಮ ಸರಸ್ವತಿ ಆಗುತ್ತಾರೆ। ಯಾ ಭಿ ಸಮಜ್ನೆ ಕಿ ಬಾತ್ ಹೈ ನಾ ಇದೆಲ್ಲ ತಿಳಿದುಕೊಳ್ಳುವ ಮಾತಾಗಿದೆ ತಾನೆ। ಬಾಪ್ ಕಹತೆ ಹೈ ಹರ 5000 ವರ್ಷ ಬಾದ್ ಆಕರ್ ಸಮಝಾತಾ ಹೂ ಪರಮಾತ್ಮ ತಂದೆ ತಿಳಿಸುತ್ತಾರೆ ಪ್ರತಿ 5000 ವರ್ಷದ ನಂತರ ನಾನು ಬಂದು ಈ ಜ್ಞಾನವನ್ನು ತಿಳಿಸುತ್ತೇನೆ। 5000 ವರ್ಷ ಕಾ ಚಕ್ರ ಹೈ ಇದು 5000 ವರ್ಷದ ನಾಟಕ ಚಕ್ರ ಆಗಿದೆ। ಅಭಿ ತುಮ್ನೆ ವರ್ಣ ಕಾ ರಾಜ್ ಭಿ ಸಮಝಾ ಹೈ ನೀವೀಗ ವರ್ಣಗಳ ರಹಸ್ಯವನ್ನು ಕೂಡ ತಿಳಿದುಕೊಂಡಿದ್ದೀರಾ। ಹಂಸೋ ಕಾ ಅರ್ಥ ಭಿ ಸಮಝಾ ಹೈ ಈಗ ನೀವು ನಾವೇ ಅವರು ಅನ್ನುವ ಜ್ಞಾನದ ಮಾತಿನ ಅರ್ಥವನ್ನು ಕೂಡ ತಿಳಿದುಕೊಂಡಿದ್ದೀರಾ। ಹಮ್ ಆತ್ಮಸೋ ದೇವತಾ ಬಂತೆ ಹೈ ಫಿರ್ ಹಂಸೋ ಕ್ಷತ್ರಿಯ ಹಂಸೋ ವೈಶ್ಯ ಶೂದ್ರ ಬಂತೆ ಹೈ ಆತ್ಮರಾದ ನಾವೇ ದೇವತೆ ಆಗುತ್ತೇವೆ ನಂತರ ನಾವೇ ಕ್ಷತ್ರಿಯರಾಗುತ್ತೇವೆ ನಾವೇ ವೈಶ್ಯರು ಶೂದ್ರರು ಆಗುತ್ತೇವೆ। ಇತ್ನೆ ಇತ್ನೆ ಜನ್ಮ ಲೇತೆ ಹೈ ಫಿರ್ ಹಂಸೋ ಬ್ರಾಹ್ಮಣ ಬಂತೆ ಹೈ ನಾವು ಪ್ರತಿ ಯುಗದಲ್ಲಿ ಇಷ್ಟಿಷ್ಟು ಜನ್ಮವನ್ನು ಪಡೆದುಕೊಳ್ಳುತ್ತೇವೆ ನಂತರ ಪುನಃ ನಾವೇ ಬ್ರಾಹ್ಮಣರಾಗುತ್ತೇವೆ। ಬ್ರಾಹ್ಮಣೋ ಕಾ ಯಾ ಏಕ್ ಜನ್ಮ ಹೈ ಬ್ರಾಹ್ಮಣರದ್ದು ಇದೊಂದೇ ಜನ್ಮ ಆಗಿದೆ। ಯಾ ಹೈಹಿ ತುಮಾರಾ ಹೀರೆ ಜೈಸಾ ಜನ್ಮ ನಿಮ್ಮ ಈ ಜನ್ಮ ವಜ್ರ ಸಮಾನ ಜನ್ಮ ಆಗಿದೆ। ಬಾಪ್ ಕಹತೆ ಹೈ ಯಾ ತುಮಾರಾ ಉತ್ತಮ ಶರೀರ ಹೈ ಇಸ್ಸೆ ತುಮ್ ಸ್ವರ್ಗ ಕಾ ವರ್ಸಾ ಪಾ ಸಕ್ತೆ ಹೋ ಇಸಿಲಿಯೇ ಅಬ್ ಔರ್ ಕೋಯಿ ತರಫ್ ಬಟ್ಕೋ ಮತ್। ಈಗ ಪರಮಾತ್ಮ ತಂದೆ ಹೇಳುತ್ತಾರೆ ನಿಮ್ಮ ಈ ಶರೀರ ಉತ್ತಮ ಶರೀರ ಆಗಿದೆ ಈ ಶರೀರದ ಮೂಲಕ ನೀವು ಸ್ವರ್ಗದ ಆಸ್ತಿಯನ್ನು ಪಡೆದುಕೊಳ್ಳಬಹುದು ಆದ್ದರಿಂದ ಈಗ ನಿಮ್ಮ ಬುದ್ಧಿಯನ್ನು ಬೇರೆ ಎಲ್ಲೂ ಅಲೆದಾಡಲು ಬಿಡಬೇಡಿ। ಜ್ಞಾನಾಮೃತಿಯೋ ಈಗ ನೀವು ಜ್ಞಾನಾಮೃತವನ್ನು ಕುಡಿಯಿರಿ ಈ ಶರೀರದ ಮೂಲಕ ಈಗ ನೀವು ಬೇರೆ ಎಲ್ಲೂ ಅಲೆದಾಡಲು ಹೋಗಬೇಡಿ ಕೇವಲ ಜ್ಞಾನಾಮೃತವನ್ನು ಕುಡಿಯಿರಿ। ಸಮಜ್ ಮೇ ಭಿ ಆತಾ ಹೈ ಬರೋಬರ್ 84 ಜನ್ಮ ಲೇತೆ ಹೈ ಈಗ ನಿಮಗೆ ಅರ್ಥ ಆಗಿದೆ ನಾವು ಅವಶ್ಯವಾಗಿ 84 ಜನ್ಮವನ್ನು ಪಡೆದುಕೊಳ್ಳುತ್ತೇವೆ। ತುಮ್ ಪಹಲೆ ಸತ್ಯುಗ್ ಮೇ ಸತೋ ಪ್ರಧಾನತೆ ಫಿರ್ ಸತೋ ಬನೆ ನೀವು ಮೊದಲು ಸತ್ಯುಗದಲ್ಲಿ ಸತೋ ಪ್ರಧಾನ ಆಗಿದ್ದೀರಿ ನಂತರ ನೀವೇ ಸತೋ ಆಗುತ್ತೀರಾ। ಫಿರ್ ಚಾಂದಿ ಕಿ ಕಾತ್ ಪಡಿ ನಂತರ ನಿಮ್ಮಲ್ಲಿ ಬೆಳ್ಳಿಯ ಕಲ್ಮಶ ಸೇರಿಕೊಂಡಿತು ಏಕ್ದಮ್ ಪೂರಾ ಹಿಸಾಬ್ ಬತಾತೆ ಹೈ ಪರಮಾತ್ಮ ತಂದೆ ಸಂಪೂರ್ಣ ಲೆಕ್ಕವನ್ನು ತಿಳಿಸುತ್ತಾರೆ। ಅಬ್ ಗೌರ್ಮೆಂಟ್ ಭಿ ಕಹತಿ ಹೈ ಸೋನೆ ಮೇ ಕಾದ್ ಮಿಲಾವೋ ಈಗ ಗೌರ್ಮೆಂಟ್ ಕೂಡ ಹೇಳುತ್ತದೆ ಚಿನ್ನದಲ್ಲಿ ಕಲ್ಮಶವನ್ನು ಸೇರಿಸಿ 14 ಕ್ಯಾರೆಟ್ ಸೋನಾ ಪೆಹನು 14 ಕ್ಯಾರೆಟ್ ನ ಚಿನ್ನವನ್ನು ಧರಿಸಿಕೊಳ್ಳಿ ಎಂದು ಹೇಳುತ್ತಾರೆ। ಸೋನೆ ಮೇ ಕಾದ್ ಡಾಲ್ನಾ ಯಾ ಭಾರತ್ ವಾಸಿ ಅಪ್ಶುಗನ್ ಸಮಜ್ತೆ ಹೈ ಚಿನ್ನದಲ್ಲಿ ಕಲ್ಮಶವನ್ನು ಸೇರಿಸುವುದು ಅಪಶಕುನ ಎಂದು ಭಾರತದ ನಿವಾಸಿಗಳು ತಿಳಿದುಕೊಂಡಿದ್ದಾರೆ। ಶಾದಿ ಕರಾತೆ ಹೇತು ಏಕ್ದಮ್ ಸಚ್ಚಾ ಸೋನಾ ಪಹಂತೆ ಹೈ ಮದುವೆಯನ್ನು ಮಾಡಿಸುವಾಗ ಎಲ್ಲರೂ ಸತ್ಯ ಚಿನ್ನವನ್ನು ಧರಿಸಿಕೊಳ್ಳುತ್ತಾರೆ ಮದುವೆಯ ಸಮಯದಲ್ಲಿ ಸತ್ಯ ಚಿನ್ನವನ್ನು ಧರಿಸಿಕೊಳ್ಳುತ್ತಾರೆ। ಸೋನೆ ಪರ್ಬಿ ಭಾರತ್ ವಾಸಿಯೋ ಕಾ ಬಹುತ್ ಪ್ಯಾರ್ ಹೈ ಕ್ಯೂ ಭಾರತ್ ಕಿ ಬಾತ್ ಮತ್ ಪೂಚು ಸತ್ಯುಗ್ ಮೇ ತೋ ಸೋನೆ ಕೆ ಮಹಲ್ ಸೇ ಸೋನೆ ಕಿ ಈಂಟೆ ಥೀ ಜೈಸೆ ಯಹಾ ಈಂಟೋ ಕಿ ದೇರಿ ಲಗಿ ರಹತಿ ಹೈ ವಹಾ ಸೋನೆ ಚಾಂದಿ ಕಿ ದೇರಿ ರಹತಿ ಹೈ ಭಾರತದ ನಿವಾಸಿಗಳಿಗೆ ಚಿನ್ನ ಬಹಳಷ್ಟು ಪ್ರಿಯ ಆಗಿದೆ ಏಕೆ ಭಾರತದವರ ಮಾತನ್ನೇ ಕೇಳಬೇಡಿ ಭಾರತದಲ್ಲಿ ಚಿನ್ನದ ಮಹಲ್ಲೇ ಇತ್ತು ಚಿನ್ನದ ಇಟ್ಟಿಗೆ ಇತ್ತು ಹೇಗೆ ಇಲ್ಲಿ ಇಟ್ಟಿಗೆಗಳ ರಾಶಿ ಇರುತ್ತದೆಯೋ ಆ ರೀತಿ ಸತ್ಯುಗದಲ್ಲಿ ಬೆಳ್ಳಿ ಮತ್ತು ಚಿನ್ನದ ರಾಶಿ ಇರುತ್ತದೆ। ಮಾಯಾ ಮಚ್ಚಂದರ್ ಕಾ ಖೇಲ್ ದಿಖಾತೆ ಹೈ ನಾ ಮಾಯಾ ಮಚ್ಚಂದರ್ನ ಆಟವನ್ನು ತೋರಿಸುತ್ತಾರೆ ತಾನೆ ಉಸ್ನೆ ಸೋನೆ ಕಿ ಈಂಟ್ ದೇಖಿ ಸೋಚಾ ಲೇ ಜಾತಾ ಹೂ ಮಾಯಾ ಮಚ್ಚಂದರ್ನ ಆಟದಲ್ಲಿ ಅವನು ಚಿನ್ನದ ಇಟ್ಟಿಗೆಯನ್ನು ನೋಡಿದ ಅವನಿಗೆ ವಿಚಾರ ಬಂತು ಈ ಇಟ್ಟಿಗೆಯನ್ನು ತೆಗೆದುಕೊಂಡು ಹೋಗಬೇಕು ಎಂದು ನೀಚೆ ಉತ್ತರಾತೋ ದೇಖಾ ಕುಚ್ ಭಿ ನಹಿ ಹೈ
ಕೆಳಗಡೆ ಇಳಿದು ಬಂದು ನೋಡಿದರೆ ಅಲ್ಲಿ ಏನೂ ಇರಲಿಲ್ಲ. ಕುಚ್ ನಾ ಕುಚ್ ಬಾತ್ ಲಗ್ತಿ ಹೇ ಬಚ್ಚಿಯಾ ಸಮಜ್ತಿ ಹೇ ಅಭೀ ಹಮ್ ಫಿರ್ ಸೇ ಸ್ವರ್ಗ ಮೇ ಜಾತೇ ಹೇ ಫಿರ್ ಅಗರ್ ಪತಿ ಆದಿ ತಂಗ್ ಕರ್ತೇ ಹೇ ತೋ ಬಿಚಾರಿ ಅಂದರ್ ಮೇ ರೋತಿ ಹೇ. ಕೆಲವೊಂದು ಮಾತಂತೂ ಈ ಜ್ಞಾನಕ್ಕೆ ಹೋಲಿಕೆ ಆಗುತ್ತದೆ ತಾನೆ. ಈಗ ಮಕ್ಕಳಿಗೆ ಗೊತ್ತಿದೆ, ನಾವೀಗ ಪುನಃ ಸ್ವರ್ಗಕ್ಕೆ ಹೋಗುತ್ತೇವೆ ಎಂದು. ಒಂದು ವೇಳೆ ಮಾತೇರಿಗೆ ತಮ್ಮ ಪತಿ ಕಾಟವನ್ನು ಕೊಡುತ್ತಿದ್ದರೆ ಪಾಪ ಮಾತೇರು ಯಾರಿಗೂ ಗೊತ್ತಾಗದಂತೆ ಒಳಗೊಳಗೆ ಅಳುತ್ತಿರುತ್ತಾರೆ. ಕಬ್ ಹಮ್ ಸುಖಧಾಮ್ ಮೇ ಜಾಯೆಂಗೆ ಬಾಬಾ ಅಬ್ ಜಲ್ದಿ ಕರೋ ಬಾಬಾ ನಾವು ಯಾವಾಗ ಸುಖಧಾಮಕ್ಕೆ ಹೋಗುವುದು ಬಾಬಾ ಬೇಗ ನಮ್ಮನ್ನು ಸುಖಧಾಮಕ್ಕೆ ಕರೆದುಕೊಂಡು ಹೋಗಿ ಎಂದು ಮಾತೆಯರು ಬಾಬಾರವರಿಗೆ ಹೇಳುತ್ತಾರೆ. ಬಾಪ್ ಕಹತೆ ಹೇ ಬಚ್ಚೆ ಜಲ್ದಿ ಕೇಸೆ ಕರು ಪಹಲೆ ತು ಯೋಗ ಬಲ್ಸೆ ಅಪ್ನಾ ಕಿಚ್ಚಾತೋ ನಿಕಾಲೋ. ಪರಮಾತ್ಮ ತಂದೆ ಹೇಳುತ್ತಾರೆ, ಮಕ್ಕಳೇ ನಾನು ಬೇಗ ಹೇಗೆ ನಿಮ್ಮನ್ನು ಕರೆದುಕೊಂಡು ಹೋಗಲು ಸಾಧ್ಯ? ಮೊದಲು ನೀವು ಯೋಗದ ಶಕ್ತಿಯಿಂದ ಆತ್ಮದಲ್ಲಿರುವ ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಯೋಗಕ್ಕೆ ಯಾತ್ರಾ ಪರಹು ನೆನಪಿನ ಯಾತ್ರೆಯಲ್ಲಿ ಇರಿ. ಬಾಪ್ ಧೀರಜ್ ದೇತೆ. ಪರಮಾತ್ಮ ತಂದೆ ಮಕ್ಕಳಿಗೆ ಧೈರ್ಯವನ್ನು ತುಂಬುತ್ತಾರೆ. ಪುಕಾರ್ತೆ ಬಿ ಹು ಹೇ ಪತಿ ಪಾವನ್ ಆವು ಗಾತೆ ಬಿ ಹೇ ಸರ್ವಕಾ ಸದ್ಗತಿ ದಾತ ಏಕ್ ಯಹಾ ಕಿ ಹಿ ಬಾತ್ ಹೇ ಎಲ್ಲರೂ ಕೂಗಿ ಕರೆಯುತ್ತೀರಾ. ಹೇ ಪತಿತ ಪಾವನ ಬನ್ನಿ ಎಂದು ಗಾಯನ ಕೂಡ ಇದೆ. ಸರ್ವರ ಸದ್ಗತಿ ದಾತ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ ಎಂದು ಅದು ಇಲ್ಲಿಯ ಮಾತಾಗಿದೆ. ಅಕಾಸು ಬಕಾಸುರ್ ಯಾ ಸಬ್ ಬಾತೆ ಈ ಸಂಗಮ್ ಸಮಯಕ್ಕೆ ಹೇ ಅಕಾಸುರ ಬಕಾಸುರ ಈ ಎಲ್ಲಾ ಮಾತು ಸಂಗಮದ ಸಮಯದ ಮಾತಾಗಿದೆ. ಯಾ ಹೈಹಿ ಅಸುರಿ ದುನಿಯಾ ಈ ಜಗತ್ತು ಅಸುರಿ ಜಗತ್ತಾಗಿದೆ. ತೋ ಬಾಪು ಸಂಜಾತೆ ಹೇ ಮೈ ಕಲ್ಪ ಕಲ್ಪ ಸಂಗಮ್ ಪರ್ ಆತಾ ಹೂ ಜಬ್ ಸಾರಾ ಜಡ್ಜಡೀಭೂತ್ ಅವಸ್ಥಾ ಕೋ ಪಾತಾ ಹೇ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪ್ರತಿ ಕಲ್ಪದ ಸಂಗಮ ಯುಗದಲ್ಲಿ ಬರುತ್ತೇನೆ. ಯಾವಾಗ ವೃಕ್ಷ ಸಂಪೂರ್ಣ ಜಡ್ಜಡೀಭೂತ ಸ್ಥಿತಿಯನ್ನು ತಲುಪಿರುತ್ತದೆಯೋ ಆಗ ನಾನು ಈ ಸೃಷ್ಟಿಗೆ ಬರುತ್ತೇನೆ. ತುಮ್ ಜಾನ್ತೆ ಹೋ ಸತ್ಯುಗ್ ಮೇ ಹರ್ ಚೀಸ್ ಸತೋ ಪ್ರಧಾನ ಹೋತಿ ಹೇ ನಿಮಗೆ ಗೊತ್ತಿದೆ, ಸತ್ಯುಗದಲ್ಲಿ ಪ್ರತಿಯೊಂದು ವಸ್ತು ಸತೋ ಪ್ರಧಾನ ಆಗಿರುತ್ತದೆ. ಯಹ ಇತ್ನೆ ಪಂಚಿ ಜಾನ್ವರ್ ಆದಿ ಹೇ ಯಾ ಸಬ್ ಇತ್ನೆ ವಾಹನಹಿ ಹೊಂಗೆ ಈ ಕಲಿಯುಗದಲ್ಲಿ ಎಷ್ಟೊಂದು ಪ್ರಾಣಿಗಳು ಎಷ್ಟೊಂದು ಪಕ್ಷಿಗಳು ಇದೆ. ಸತ್ಯುಗದಲ್ಲಿ ಇಷ್ಟೊಂದು ಪ್ರಾಣಿ ಪಕ್ಷಿ ಇರುವುದಿಲ್ಲ. ಬಡೇ ಆದ್ಮಿಯೋಕೆ ಪಾಸ್ ಅಚ್ಚಿ ಸಫಾಯಿ ರಹತಿ ಹೇ ಉನೋಕೆ ರಹನೇಕಾ ಸ್ಥಾನ್ ಫರ್ನಿಚರ್ ಆದಿ ಬಹುತ್ ಅಚ್ಚಾ ಹೋತಾ ಹೇ. ದೊಡ್ಡ ವ್ಯಕ್ತಿಗಳ ಮನೆಯಲ್ಲಿ ಬಹಳಷ್ಟು ಸ್ವಚ್ಛತೆ ಇರುತ್ತದೆ. ದೊಡ್ಡ ವ್ಯಕ್ತಿಗಳು ಇರುವಂತಹ ಸ್ಥಾನ ಬಹಳ ಸುಂದರವಾಗಿರುತ್ತದೆ. ಅವರ ಮನೆಯಲ್ಲಿರುವ ಫರ್ನಿಚರ್ ಗಳು ಬಹಳ ಚೆನ್ನಾಗಿರುತ್ತದೆ. ತುಂಬಿ ಇತ್ನೆ ಊಂಚ್ ದೇವತಾಯೇ ಬಂತೆ ಹೋ ನೀವೀಗ ಇಷ್ಟು ಶ್ರೇಷ್ಠ ದೇವತೆ ಆಗುತ್ತಿದ್ದೀರಾ. ವಹ ಎಲ್ಸಿ ಕೊಯಿ ಚೀಚಿ ಚೀಸ್ ರಹನಾಸಕ್ಕೆ ಸತ್ಯುಗದಲ್ಲಿ ಯಾವುದೇ ಚೀಚಿ ಕೊಳಕು ವಸ್ತು ಇರಲು ಸಾಧ್ಯ ಇಲ್ಲ. ಯಹಾತು ಮಚ್ಚರ್ ಆದಿ ಅನೇಕ ಪ್ರಕಾರ ಕಿ ಬಿಮಾರಿಯ ಕಿತ್ನಿ ಗಂದಗಿ ರಹತಿ ಹೇ ಈ ಕಲಿಯುಗಿ ಜಗತ್ತಿನಲ್ಲಿ ಎಷ್ಟೊಂದು ಸೊಳ್ಳೆ ಇದೆ. ಸೊಳ್ಳೆಗಳ ಮೂಲಕ ಅನೇಕ ಪ್ರಕಾರದ ಕಾಯಿಲೆ ಬರುತ್ತದೆ. ಈ ಕಲಿಯುಗದಲ್ಲಿ ಅನೇಕ ಪ್ರಕಾರದ ಕಾಯಿಲೆ ಇದೆ. ಎಷ್ಟೊಂದು ಕೊಳಕು ಕಲಿಯುಗದಲ್ಲಿ ಇದೆ. ಗೌಡೋಮೆ ಇತ್ನಾ ಗಂಧ ನಹಿ ರಹತಾ ಹೇ ಹಳ್ಳಿಯಲ್ಲಿ ಅಷ್ಟೊಂದು ಕೊಳಕು ಇರುವುದಿಲ್ಲ. ಬಡೇ ಬಡೇ ಶಹರೊಮೆ ಬಹುತ್ ಗಂದಗಿ ರಹತಿ ಹೇ ದೊಡ್ಡ ದೊಡ್ಡ ನಗರದಲ್ಲಿ ಬಹಳಷ್ಟು ಕೊಳಕಿರುತ್ತದೆ. ಕ್ಯೂಂಕಿ ಬಹುತ್ ಮನುಷ್ಯ ಹೋಗಯೇ ಹೇ ಏಕೆಂದರೆ ದೊಡ್ಡ ದೊಡ್ಡ ನಗರದಲ್ಲಿ ಜನರ ಸಂಖ್ಯೆ ಜಾಸ್ತಿ ಆಗಿ ಬಿಟ್ಟಿದೆ. ರಹನೇಕಿ ಜಗ ನಹಿ ಹೇ ದೊಡ್ಡ ದೊಡ್ಡ ನಗರದಲ್ಲಿ ಇರಲು ಸ್ಥಾನ ಕೂಡ ಇಲ್ಲ. ತುಮ್ ಸಾರೆ ವಿಶ್ವಕ್ಕೆ ಮಾಲಿಕ್ ಬಂತೆ ಹೋ ನೀವೀಗ ಇಡೀ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಮನುಷ್ಯ ಗಾತೆ ಹೇ ಘಟಹಿ ಮೇ ಬ್ರಹ್ಮ ಘಟಹಿ ಮೇ ವಿಷ್ಣು ಘಟಹಿ ಮೇ ನೌಲಾಕ್ ತಾರೆ ಬ್ರಹ್ಮಾಸೋ ವಿಷ್ಣು ಬನ್ ಜಾತೆ ಹೇ ವಿಷ್ಣು ಕೆ ಸಾತ್ ಸಿತಾರೆ ಬಿ ಹೇ ಸತ್ಯುಗ್ ಮೇ ಯಾ ದೇವತಾ ಬಂತೆ ಹೇ ತೋ ಇತ್ತೇ ತೋಡೆ ಹಿ ಹೋತೆ ಹೇ ಜಾಡ್ ಪಹಲೆ ಚೋಟಾ ಹೋತಾ ಹೇ ಫಿರ್ ವೃದ್ಧಿ ಕೋ ಪಾತಾ ಹೇ ಮನುಷ್ಯರು ಗಾಯನವನ್ನು ಮಾಡುತ್ತಾರೆ. ಒಂದೇ ಕ್ಷಣದಲ್ಲಿ ಬ್ರಹ್ಮ ಒಂದೇ ಕ್ಷಣದಲ್ಲಿ ವಿಷ್ಣು ಒಂದೇ ಕ್ಷಣದಲ್ಲಿ 900,000,000 ನಕ್ಷತ್ರಗಳು ಎಂದು ಬ್ರಹ್ಮ ಪುನಃ ವಿಷ್ಣು ಆಗುತ್ತಾರೆ. ವಿಷ್ಣುವಿನ ಜೊತೆಗೆ ನಕ್ಷತ್ರಗಳು ಕೂಡ ಇರುತ್ತದೆ. ಸತ್ಯುಗದಲ್ಲಿ ನೀವು ದೇವತೆ ಆಗುತ್ತೀರಾ. ಇಷ್ಟೆಲ್ಲಾ ಜನ ಒಟ್ಟಿಗೆ ಸತ್ಯುಗದಲ್ಲಿ ಬರುವುದಿಲ್ಲ. ಮೊದಲು ವೃಕ್ಷ ಬಹಳ ಸಣ್ಣದಾಗಿರುತ್ತದೆ, ನಂತರ ವೃಕ್ಷ ವೃದ್ಧಿಯಾಗುತ್ತಾ ಹೋಗುತ್ತದೆ. ಸತ್ಯುಗ್ ಮೇತು ಬಹು ತೋಡೆ ಹೊಂಗೆ ಸತ್ಯುಗದಲ್ಲಿ ಆತ್ಮರ ಸಂಖ್ಯೆ ಬಹಳಷ್ಟು ಕಡಿಮೆ ಇರುತ್ತದೆ. ಮೀಟಿ ನದಿಯೊಂಕೆ ಊಪರ್ ರಹತೆ ಹೊಂಗೆ ದೇವತೆಗಳು ಮಧುರವಾದ ನದಿಗಳ ಪಕ್ಕದಲ್ಲಿ ನಿವಾಸವನ್ನು ಮಾಡುತ್ತಾರೆ. ಯಹ
नदियों से बहुत कैनाल्स निकालते हैं, वहाँ कैनाल्स आदि थोड़े ही होते हैं। ಇಲ್ಲಿ ನದಿಗಳಿಗೆ ಎಷ್ಟೊಂದು ಕೆನಾಲ್ಸ್ ಅನ್ನು ನಿರ್ಮಾಣ ಮಾಡುತ್ತಾರೆ, ಅಲ್ಲಿ ಕೆನಾಲ್ಸ್ಗಳು ಮುಂತಾದದ್ದು ಇರುವುದಿಲ್ಲ. ಮುಟ್ಟಿ ಜಿತ್ತೆ ತೋ ಮನುಷ್ಯ ಹೋತೆ ಹೇ, ಒಂದು ಮುಷ್ಟಿಯಷ್ಟು ಮನುಷ್ಯರು ಮಾತ್ರ ಸತ್ಯುಗದಲ್ಲಿ ಇರುತ್ತಾರೆ. ಇತ್ನೇ ಕೇಳಿಯೇ ಗಂಗಾ ಜಮುನಾ ತೋ ಹೈಹಿ, ಅಷ್ಟೊಂದು ಜನರಿಗೋಸ್ಕರ ಗಂಗಾ ಜಮುನಾ ನದಿಯಂತೂ ಇರುತ್ತದೆ. ಉನ್ ನದಿಯೋ ಕಿಹಿ ಆಸ್ಪಾಸ್ ರಹತೆ ಹೇ, ದೇವತೆಗಳು ನದಿಗಳ ಅಕ್ಕಪಕ್ಕದಲ್ಲೇ ನಿವಾಸವನ್ನು ಮಾಡುತ್ತಾರೆ. ಪಾಂಚ್ ತತ್ವ ಬಿ ದೇವತಾಂ ಕೆ ಗುಲಾಮ್ ಬನ್ ಜಾತೆ ಹೇ, ಪಂಚತತ್ವ ಕೂಡ ದೇವತೆಗಳ ಗುಲಾಮ ಆಗಿ ಬಿಡುತ್ತದೆ. ಕಭಿ ಬಿ ಬೇಕಾಯ್ದೆ ಬರ್ಸಾತ್ ನಹಿ ಪಡ್ತಿ, ಕಭಿ ನದಿ ಉಚಲ್ ನಹಿ ಕಾತಿ, ನಾಮ ಹಿ ಹೇ ಸ್ವರ್ಗ ತೋ ಫಿರ್ ಕ್ಯಾ. ಅಬ್ ಕಹತೆ ಹೇ ಸ್ವರ್ಗ ಕಿ ಆಯು ಇತ್ನೇ ಲಾಕ್ ವರ್ಷ ಹೇ. ಸತ್ಯಯುಗದಲ್ಲಿ ಎಂದೂ ಕೂಡ ಕಾಯ್ದೆಗೆ ವಿರುದ್ಧವಾಗಿ ಮಳೆ ಬರುವುದಿಲ್ಲ, ಎಂದು ನದಿಗಳು ಉಕ್ಕುವುದಿಲ್ಲ. ಅದರ ಹೆಸರೇ ಸ್ವರ್ಗ ಆಗಿದೆ, ಇನ್ನೇನು ಬೇಕು? ಸ್ವರ್ಗದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಈಗಿನ ಜನ ಹೇಳುತ್ತಾರೆ. ಅಚ್ಚ ಬಲ ವಹ ಕೌನ್ ರಾಜ್ಯ ಕರ್ತೇತೆ ಯಾತೋ ಬತಾವು ಒಳ್ಳೆಯದು. ಸ್ವರ್ಗದಲ್ಲಿ ಯಾರು ರಾಜ್ಯವನ್ನು ಆಳುತ್ತಿದ್ದರು ಅನ್ನುವುದನ್ನು ಹೇಳಿ. ಕಿತ್ನೆ ಗಪೋಡೆ ಲಗಾತಿ ರಹತೆ, ಎಷ್ಟೊಂದು ಸುಳ್ಳನ್ನು ಜನ ಹೇಳುತ್ತಿರುತ್ತಾರೆ. ತುಮ್ ಜಾನ್ತೇ ಹೋ ಹಮ್ ಕಲ್ಪ ಪಹಲೆ ಮುಆಫಿಕ್ ಏ ಪಾರ್ಟ್ ಬಜಾರಯೇ, ನಿಮಗೆ ಗೊತ್ತಿದೆ ಕಲ್ಪದ ಮೊದಲಿನಂತೆ ನಾವೀಗ ಪುನಃ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೇವೆ. ರುದ್ರ ಜ್ಞಾನ ಯಜ್ಞಮೆ ಅನೇಕ ಪ್ರಕಾರಕ್ಕೆ ಅಸುರಂಕೆ ವಿಘ್ನ ಪಡೆಂಗೆ, ರುದ್ರ ಜ್ಞಾನ ಯಜ್ಞದಲ್ಲಿ ಅನೇಕ ಪ್ರಕಾರದ ಅಸುರರ ವಿಘ್ನಗಳು ಬರುತ್ತದೆ. ಫಿರ್ ಮನುಷ್ಯ ಸಮಸ್ತೆ ಹೇ ಅಸುರ್ ಲೋಕ್ ಊಪರ್ ಸೆ ಗಂಧ ಗೋಬರ್ ಆದಿ ಡಾಲ್ತೇ ತೆ, ಮನುಷ್ಯರು ತಿಳಿದುಕೊಂಡಿದ್ದಾರೆ. ಮೇಲಿನಿಂದ ಅಸುರರು ಯಜ್ಞದ ಒಳಗಡೆ ಕೊಳಕನ್ನು ಹಾಕುತ್ತಿದ್ದರು, ಗೊಬ್ಬರವನ್ನು ಹಾಕುತ್ತಿದ್ದರು ಎಂದು. ಪರಂತು ನಹಿ ತುಮ್ ದೇಖ್ತೆ ಹೋ ಕಿತ್ನೆ ವಿಘ್ನ ಪಡ್ತೇ ಹೇ, ಆದರೆ ನೀವು ನೋಡುತ್ತಿದ್ದೀರಾ ಎಷ್ಟೊಂದು ವಿಘ್ನವನ್ನು ಜನ ಹಾಕುತ್ತಿದ್ದಾರೆ ಎಂದು. ಅಬ್ಲಾಂ ಪರ್ ಅತ್ಯಾಚಾರ ಹೋತೆ ಹೇ, ತಪ್ತೋ ಪಾಪ್ ಕಾ ಗಡಾ ಬರೇಗ, ಅಬಲೇರ ಮೇಲೆ ಅತ್ಯಾಚಾರ ನಡೆಯುತ್ತದೆ, ಆಗ ಜನರ ಪಾಪದ ಕೊಡ ತುಂಬುತ್ತದೆ. ಬಾಪ್ ಕಹತೆ ಹೇ ಥೋಡಾ ಸಹನ್ ಕರ್ನಾ ಪಡೇಗ, ಪರಮಾತ್ಮ ತಂದೆ ಹೇಳುತ್ತಾರೆ ನೀವು ಸ್ವಲ್ಪ ಸಹನೆಯನ್ನು ಮಾಡಿಕೊಳ್ಳಬೇಕು. ತುಮ್ ಅಪ್ನೇ ಬಾಪ್ ಅವ್ರ ವರ್ಷೇ ಕೋ ಯಾಕ್ ಕರ್ತೇ ರಹೋ, ನೀವೀಗ ನಿಮ್ಮ ತಂದೆಯನ್ನು ಮತ್ತು ಆಸ್ತಿಯನ್ನು ನೆನಪು ಮಾಡುತ್ತಾ ಇರಿ. ಮಾರ್ ಕಾನೆ ಸಮಯ ಬಿ ಬುದ್ಧಿ ಮೇ ಯಾಕ್ ಕರೋ ಶುಭಾಬ, ಅವರು ನಿಮಗೆ ಹೊಡೆಯುವಾಗ ಬುದ್ಧಿಯಿಂದ ಶುಭಾಬರವರನ್ನು ನೀವು ನೆನಪು ಮಾಡಬೇಕು. ನಿಮ್ಮ ಮನೆಯವರು ನಿಮಗೆ ಹೊಡೆಯುವಾಗ ಬುದ್ಧಿಯಿಂದ ಶಿವ ತಂದೆಯನ್ನು ನೀವು ನೆನಪು ಮಾಡಿ. ತುಮ್ಕೋತು ಬುದ್ಧಿ ಮೇ ಜ್ಞಾನ ಹೇ, ಕಿಸಿಕೋ ಫಾಸಿ ಪರ್ ಚಡಾತೆ ಹೇ ತೋ ಫಾದರಿ ಲೋ ಕಹತೆ ಹೇ, ಗಾಡ್ ಫಾದರ್ ಕೋ ಯಾದ್ ಕರು, ಈಗ ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಇದೆ. ಯಾರನ್ನಾದರೂ ನೇಣುಗಂಬಕ್ಕೆ ಏರಿಸುವಾಗ ಫಾದರ್ಗಳು ಹೇಳುತ್ತಾರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಎಂದು. ಐಸೆನಹಿ ಕಹೆಂಗೆ ಕ್ರೈಸ್ಟ್ ಕೋ ಯಾದ್ ಕರು, ಫಾದರ್ಗಳು ಅವರಿಗೆ ಕ್ರೈಸ್ತನನ್ನು ನೆನಪು ಮಾಡಿ ಎಂದು ಹೇಳುವುದಿಲ್ಲ. ಇಶಾರಾ ಗಾಡ್ ಕೇಳಿಯೇ ಕರ್ತೆ ಹೇ, ಪರಮಾತ್ಮ ತಂದೆಯ ಕಡೆ ಬೆರಳನ್ನು ಮಾಡಿ ತೋರಿಸುತ್ತಾರೆ, ಮೇಲೆ ಬೆರಳನ್ನು ಮಾಡಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಎಂದು ಹೇಳುತ್ತಾರೆ. ವಾ ಇತ್ನಾ ಲೌಲಿ ಹೇ ಸಬ್ ಉನ್ಕೋ ಪುಕಾರ್ತೆ ಹೇ, ಪರಮಾತ್ಮ ತಂದೆ ಅತಿ ಪ್ರಿಯ ಆಗಿದ್ದಾರೆ, ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಆತ್ಮಾ ಹಿ ಪುಕಾರ್ತಿ ಹೇ, ಆತ್ಮವೇ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತದೆ. ಅಬ್ ದೇಹಿ ಅಭಿಮಾನಿ ಬನ್ನೆ ಮೇಹಿ ಮೆಹನತ್ ಹೇ, ಈಗ ಆತ್ಮ ಅಭಿಮಾನಿ ಆಗುವ ಮಾತಿನಲ್ಲೇ ಪರಿಶ್ರಮ ಇದೆ. 63 ಜನಂ ತುಮ್ ದೇಹ ಅಭಿಮಾನ್ ಮೇ ರಹೇಹು, 63 ಜನ್ಮದಿಂದ ನೀವು ದೇಹಾಭಿಮಾನಕ್ಕೆ ವಶ ಆಗಿದ್ದೀರಿ. ಅಬ್ ಇಸ್ ಏಕ್ ಜನಂ ಮೇ ಯಾ ಆಧಾ ಕಲ್ಪ ಕಿ ಆದತ್ ಮಿಟಾನಿ ಹೇ, ಈ ಒಂದು ಜನ್ಮದಲ್ಲಿ ನಿಮ್ಮ ಈ ಅರ್ಧಾಕಲ್ಪದ ಕೆಟ್ಟ ಅಭ್ಯಾಸವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ತುಮ್ ಜಾನ್ತೇ ಹೋ ದೇಹಿ ಅಭಿಮಾನಿ ಬನ್ನೇ ಸೆ ಹಮ್ ಸ್ವರ್ಗಕ್ಕೆ ಮಾಲಿಕ್ ಬನ್ ಜಾಯಂಗೆ, ಕಿತ್ನಿ ಊಂಚ್ ಪ್ರಾಪ್ತಿ ಹೇ, ನಿಮಗೆ ಗೊತ್ತಿದೆ ಆತ್ಮ ಅಭಿಮಾನಿ ಆದರೆ ನಾವು ಸ್ವರ್ಗಕ್ಕೆ ಮಾಲೀಕರಾಗಬಹುದು ಎಂದು. ಎಷ್ಟು ಶ್ರೇಷ್ಠ ಪ್ರಾಪ್ತಿ ನಮಗೆ ಸಿಗುತ್ತಾ ಇದೆ. ತೋ ರಾತ್ರಿ ಇಸಿ ಕೋಶಿಶ್ಮೆ ರಹನಾ ಪಡೆ, ಹಗಲು ರಾತ್ರಿ ಯೋಗದಲ್ಲಿರಲು ಪ್ರಯತ್ನವನ್ನು ಪಡಬೇಕು. ಮನುಷ್ಯ ದಂಧೆ ಆದಿ ಕೆಲಿಯೇ ಬಿ ಮೆಹನತ್ ಕರ್ತೇ ಹೇ, ಮನುಷ್ಯರು ಉದ್ಯೋಗ ವ್ಯವಹಾರಕ್ಕೋಸ್ಕರ ಹಗಲು ರಾತ್ರಿ ಪರಿಶ್ರಮವನ್ನು ಪಡುತ್ತಾರೆ. ಆಮ್ದನಿ ಮೇ ಮನುಷ್ಯಕೋ ಕಭಿ ಜುಟ್ಕಾ ಯಾ ಉಬಾಸಿ ನಹಿ ಆಯೇಗಿ, ಕ್ಯೂಂಕಿ ಆಮ್ದನಿ ಹೇ, ಸಂಪಾದನೆ ಆಗುವಾಗ ಮನುಷ್ಯರಿಗೆ ಎಂದೂ ಆಕಡೆಗೆ ತೂಕಡಿಕೆ ಬರುವುದಿಲ್ಲ, ಏಕೆಂದರೆ ಅಲ್ಲಿ ಸಂಪಾದನೆ ಆಗುತ್ತಿರುತ್ತದೆ. ಪೈಸೆಕ್ಕೆ ಖುಷಿ ರಹತಿ ಹೇ, ಸಂಪಾದನೆ ಆಗುವಾಗ ಅವರಿಗೆ ಹಣದ ಖುಷಿ ಇರುತ್ತದೆ. ತಕ್ನೇಕಿ ಬಾಕಿ ನಹಿ ರಹತಿ, ಅಲ್ಲಿ
ಸುಸ್ತಾಗುವ ಮಾತೇ ಇಲ್ಲ. ಬಾಬಾಬಿ ಅನುಭವಿ ಹೆನ ರಾತ್ ಕೋ ಸ್ಟೀಮರ್ಸ್ ಆತೇ ತೇ ತೋ ಆಕರ್ ಮಾಲ್ ಖರೀದ್ ಕರ್ತೇ ತೇ. ಬ್ರಹ್ಮ ತಂದೆ ಕೂಡ ಅನುಭವಿ ಆಗಿದ್ದಾರೆ ತಾನೆ. ರಾತ್ರಿ ಸಮಯದಲ್ಲಿ ಹಡಗುಗಳು ಬರುತ್ತಿತ್ತು. ಬ್ರಹ್ಮ ತಂದೆ ಹೋಗಿ ಅಲ್ಲಿ ಮಾಲನ್ನು ಖರೀದಿ ಮಾಡುತ್ತಿದ್ದರು. ಜಬ್ ತಕ್ ಗ್ರಾಹಕಿ ಜೇಬ್ ಖಾಲಿ ನಾ ಕರೆ ತಬ್ ತಕ್ ಉನ್ಕೋ ಚೋಡೆ ನಹಿ. ಎಲ್ಲಿಯವರೆಗೂ ಗಿರಾಕಿಗಳ ಜೇಬನ್ನು ಖಾಲಿ ಮಾಡುವುದಿಲ್ಲವೋ ಅಲ್ಲಿಯವರೆಗೂ ವ್ಯಾಪಾರಿಗಳು ಅವರನ್ನು ಬಿಡುವುದಿಲ್ಲ. ಬಾಬಾನಿ ರತ್ಬಿ ಪೂರಾ ಅನುಭವಿ ಲಿಯಾ ಹೆ. ಶಿವ ತಂದೆ ಸಂಪೂರ್ಣ ಅನುಭವಿ ಆಗಿರುವ ಬ್ರಹ್ಮ ತಂದೆಯ ರಥವನ್ನು ತೆಗೆದುಕೊಂಡಿದ್ದಾರೆ. ಇಸ್ನೆ ಸಬ್ ಅನುಭವ ಕಿಯಾ ಹೆ. ಬ್ರಹ್ಮ ತಂದೆ ಎಲ್ಲಾ ಮಾತಿನ ಅನುಭವವನ್ನು ಮಾಡಿದ್ದಾರೆ. ಗೌಡೇಕ ಚೋರಾಬೀತ ಬ್ರಹ್ಮ ತಂದೆ ಹಳ್ಳಿಯ ಹುಡುಗ ಆಗಿದ್ದರು. ದಸ್ ಆಣೆ ಮಾಣ್ ಅನಾಜ್ ಬೇಷ್ತಾತ ಹತ್ತು ಆಣೆಗೆ ಮಣ ಧಾನ್ಯವನ್ನು ಬ್ರಹ್ಮ ತಂದೆ ಮಾರುತ್ತಿದ್ದರು. ಅಬೀತೋ ದೇಖು ವಿಶ್ವಕ ಮಾಲಿಕ್ ಬಂತೆ. ಈಗ ಬ್ರಹ್ಮ ತಂದೆಯನ್ನು ನೋಡಿ ವಿಶ್ವಕ್ಕೆ ಮಾಲೀಕ ಆಗುತ್ತಿದ್ದಾರೆ. ಏಕದಂ ಗೌಡೇಕಾತ ಬ್ರಹ್ಮ ತಂದೆ ಮೊದಲು ಸಂಪೂರ್ಣ ಹಳ್ಳಿಯ ಹುಡುಗ ಆಗಿದ್ದರು. ಫಿರ್ ಚಡ್ಗಯಾತು ಏಕದಂ ಜವರಾತ್ಕೆ ದಂದೆ ಮೇ ಲಗ್ಗಯ ಬ್ರಹ್ಮ ತಂದೆ ಉನ್ನತ ಸ್ಥಾನಕ್ಕೆ ಏರಿದ ತಕ್ಷಣ ವಜ್ರದ ವ್ಯಾಪಾರಿ ಆಗಿಬಿಟ್ಟರು. ಆಭರಣಗಳ ವ್ಯಾಪಾರಿ ಆಗಿಬಿಟ್ಟರು. ಬಸ್ ಜವರಾತ್ಕಿ ಬಾತ್ ಬ್ರಹ್ಮ ತಂದೆ ಕೇವಲ ವಜ್ರದ ವ್ಯಾಪಾರವನ್ನು ಮಾಡುತ್ತಿದ್ದರು. ವಜ್ರ ಮತ್ತು ಆಭರಣದ ಮಾತನ್ನೇ ಮಾತನಾಡುತ್ತಿದ್ದರು. ಯಾ ಫಿರ್ ಹೆ ಸಚ್ಚೆ ಜವಾರಾತ್ ಈಗ ಇದು ಸತ್ಯ ವಜ್ರ ಆಗಿದೆ. ಯಾ ಹೋತಾ ಹೆ ರಾಯಲ್ ವ್ಯಾಪಾರ ಇದು ರಾಯಲ್ ಆದ ವ್ಯಾಪಾರ ಆಗಿದೆ. ಬಾಬಾ ಅನುಭವಿ ಹೆ ಬ್ರಹ್ಮ ತಂದೆಗೆ ಎಲ್ಲಾ ಮಾತಿನ ಅನುಭವ ಇದೆ. ಬಾಬಾ ವೈಸ್ರಾಯ್ ಆದಿಕೆ ಗರ್ಮೆ ಐಸೆ ಜಾತೆ ತೆ ಜೈಸೆ ಅಪ್ನಾ ಗರ್ ಬ್ರಹ್ಮ ತಂದೆ ವೈಸ್ರಾಯ್ ಮುಂತಾದವರ ಮನೆಗೆ ಹೇಗೆ ಹೋಗುತ್ತಿದ್ದರು ಅಂದರೆ ತಮ್ಮ ಮನೆಗೆ ಹೋದಂತೆ ಬಹಳಷ್ಟು ಸಹಜವಾಗಿ ಅವರ ಮನೆಯ ಒಳಗಡೆ ಹೋಗುತ್ತಿದ್ದರು. ಇನ್ಕೋ ಫಿರ್ ಕಹ ಜಾತಾ ಹೆ ಅವಿನಾಶಿ ಜ್ಞಾನ ರತ್ನ ಈ ಜ್ಞಾನಕ್ಕೆ ಅವಿನಾಶಿ ಜ್ಞಾನ ರತ್ನ ಎಂದು ಕರೆಯಲಾಗುತ್ತದೆ. ಜಿತ್ನಾ ಯಾ ಬುದ್ಧಿ ಮೇ ಧಾರಣ್ ಕರೆಯಂಗೆ ಇಸ್ಸೆ ತುಮ್ ಪದಂಪತಿ ಬನೆಂಗೆ ಎಷ್ಟು ಈ ಅವಿನಾಶಿ ಜ್ಞಾನ ರತ್ನವನ್ನು ನೀವು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳುತ್ತೀರೋ ಅಷ್ಟು ಈ ಜ್ಞಾನದಿಂದ ನೀವು ಪದಂಪತಿ ಆಗುತ್ತೀರಾ. ಶುಭಾಬಾಕೋ ಕಹ ಜಾತಾ ಹೆ ಸೌದಾಗರ್ ರತ್ನಾಗರ್ ಶಿವತಂದೆಗೆ ರತ್ನಗಳ ವ್ಯಾಪಾರಿ ರತ್ನಗಳ ಮಾಲೀಕ ಮತ್ತು ವ್ಯಾಪಾರಿ ಎಂದು ಕರೆಯಲಾಗುತ್ತದೆ. ಉನ್ಕಿ ಮಹಿಮಾಭಿ ಗಾತೆ ಹೆ ಫಿರ್ ಕಹ ದೇತೆ ಸರ್ವವ್ಯಾಪಿ ಪರಮಾತ್ಮ ತಂದೆಗೆ ಮಹಿಮೆಯನ್ನು ಕೂಡ ಮಾಡುತ್ತಾರೆ. ಪುನಃ ಪರಮಾತ್ಮ ಸರ್ವವ್ಯಾಪಿ ಆಗಿದ್ದಾರೆ ಎಂದು ಹೇಳಿಬಿಡುತ್ತಾರೆ. ಮಹಿಮಾಕೆ ಸಾತ್ ಫಿರ್ ಇತ್ನಿ ಗ್ಲಾನಿ ಮಹಿಮೆಯ ಜೊತೆಗೆ ಎಷ್ಟೊಂದು ನಿಂದನೆಯನ್ನು ಮಾಡುತ್ತಾರೆ. ಕೈಸಿ ಹಾಲತ್ ಹೋಗಿ ಹೆ ಭಕ್ತಿ ಮಾರ್ಗಕ್ಕೆ ಭಕ್ತಿ ಮಾರ್ಗದ ಪರಿಸ್ಥಿತಿ ಹೇಗೆ ಆಗಿದೆ ನೋಡಿ. ಬಾಪ್ ಕಹತೆ ಹೆ ಜಬ್ ಭಕ್ತಿ ಪೂರಿ ಹೋತಿ ಹೆ ತಬ್ ಭಕ್ತೋಂಕ ರಕ್ಷಕ್ ಬಾಪ್ ಆತೆ ಹೆ ಪರಮಾತ್ಮ ತಂದೆ ಹೇಳುತ್ತಾರೆ. ಯಾವಾಗ ಭಕ್ತಿ ಪೂರ್ಣ ಆಗುತ್ತದೆಯೋ ಆಗ ಭಕ್ತರ ರಕ್ಷಕ ಭಗವಂತ ಬರುತ್ತಾರೆ. ಬಹುತ್ ಭಕ್ತಿ ಕೌನ್ ಕರ್ತೆ ಹೆ ಯಾಬಿ ಸಿದ್ಧ ಹೋ ಜಾತಾ ಹೆ ಯಾರು ಬಹಳಷ್ಟು ಭಕ್ತಿಯನ್ನು ಮಾಡುತ್ತಾರೆ ಅನ್ನುವ ಮಾತು ಕೂಡ ಸಿದ್ಧ ಆಗುತ್ತದೆ. ಸಬ್ಸೆ ಜಾಸ್ತಿ ಭಕ್ತಿ ತುಂಬ ಕರ್ತೆ ಹೋ ಎಲ್ಲರಿಗಿಂತ ನೀವೇ ಜಾಸ್ತಿ ಭಕ್ತಿಯನ್ನು ಮಾಡುತ್ತೀರಾ. ವಹಿ ಯಹ ಆಕರ್ ಪಹಲೆ ಪಹಲೆ ಬ್ರಾಹ್ಮಣ್ ಬಂತೆ ಹೆ ಯಾರು ಜಾಸ್ತಿ ಭಕ್ತಿಯನ್ನು ಮಾಡುತ್ತಾರೋ ಅವರೇ ಮೊದಲು ಇಲ್ಲಿಗೆ ಬಂದು ಬ್ರಾಹ್ಮಣರಾಗುತ್ತಾರೆ. ಅವ್ರ ಬಾಪ್ಸೆ ವರ್ಷಾ ಲೇತೆ ಹೆ ಫಿರ್ಸೆ ಪೂಜ್ಯ ಬನ್ನೇಕ ಅವರೇ ತಂದೆಯ ಮೂಲಕ ಪುನಃ ಪೂಜ್ಯರಾಗುವ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ರಾವಣ್ಣೆ ಪೂಜಾರಿ ಬನಾಯ ಬಾಪ್ ಪೂಜ್ಯ ಬನಾತೆ ಹೆ ರಾವಣ ನಿಮ್ಮನ್ನು ಪೂಜಾರಿಯನ್ನಾಗಿ ಮಾಡಿದ್ದಾನೆ. ಪರಮಾತ್ಮ ತಂದೆ ನಿಮ್ಮನ್ನು ಪೂಜ್ಯರನ್ನಾಗಿ ಮಾಡುತ್ತಾರೆ. ಯಾ ಹೆ ಭಗವಾನ್ ವಾಚ್ ಇದು ಭಗವಂತನ ಮಹಾವಾಕ್ಯ ಆಗಿದೆ. ಭಗವಾನ್ ಏಕ್ ಹೆ ಭಗವಂತ ಒಬ್ಬರೇ ಇದ್ದಾರೆ. ದೋ ತಿನ್ ಭಗವಾನ್ ಹೋತೆ ನಹಿ ಇಬ್ಬರು ಅಥವಾ ಮೂವರು ಭಗವಂತ ಇರಲು ಸಾಧ್ಯ ಇಲ್ಲ. ಗೀತಾ ಭಗವಾನ್ ಕಿ ಗಾಯಿ ಹುಯಿ ಹೆ ಗೀತೆಯನ್ನು ಭಗವಂತ ನುಡಿಸಿದ್ದಾರೆ. ಶಿವ್ ಭಗವಾನ್ ವಾಚ್ಕೆ ಬದ್ಲೆ ಕೃಷ್ಣ ಕಾ ನಾಮ ಟೋಕ್ ದಿಯಾ ಹೆ ತೋ ಕಿತ್ನಾ ಫರಕ್ ಹೋಗಯ ಗೀತೆಯಲ್ಲಿ ಶಿವ ಭಗವಂತನ ಮಹಾವಾಕ್ಯ ಎಂದು ತೋರಿಸುವ ಬದಲು ಕೃಷ್ಣನ ಹೆಸರನ್ನು ಸೇರಿಸಿ ಬಿಟ್ಟಿದ್ದಾರೆ. ಆದ್ದರಿಂದ ಗೀತೆಯಲ್ಲಿ ಎಷ್ಟೊಂದು ಅಂತರ ಆಗಿಬಿಟ್ಟಿದೆ. ಡ್ರಾಮಾ ಅನುಸಾರ ಫಿರ್ ಬಿ ಗೀತಾ ಕಾ ನಾಮ್ ಐಸೆ ಬದಲ್ನಾಯಿ ಹೆ ನಾಟಕದ ಅನುಸಾರ ಪುನಃ ಗೀತೆಯ ಹೆಸರು ಇದೇ ರೀತಿ ಬದಲಾಗುತ್ತದೆ. ಫಿರ್ ಬುಲಾತೆ ಹೇ ಪತಿತ್ ಪಾವನ ಆವು ಪುನಃ ಹೇ ಪತಿತ ಪಾವನ ಬನ್ನಿ ಎಂದು ಕೂಗಿ ಕರೆಯುತ್ತಾರೆ. ಬಾಪ್ ಪಾವನ್ ಬನಾತೆ ಹೆ ರಾವಣ್ ಪತಿತ್ ಬನಾತೆ ಹೆ ಪರಮಾತ್ಮ ತಂದೆ ನಮ್ಮನ್ನು ಪಾವನ ಮಾಡುತ್ತಾರೆ ರಾವಣ ಪತಿತರನ್ನಾಗಿ ಮಾಡುತ್ತಾನೆ. ತೋ ಸಮಜ್ನೆ ಕಿತ್ನಿ ಬುದ್ಧಿ ಚಾಹಿ ಈ ಎಲ್ಲಾ ಮಾತನ್ನು ತಿಳಿದುಕೊಳ್ಳಲು ನಿಮಗೆ ಎಷ್ಟೊಂದು ಬುದ್ಧಿ ಇರಬೇಕು.
ಶ್ರೀಮತ್ ಶ್ರೇಷ್ಠತೆ ಶ್ರೇಷ್ಠ ಮತ್ ಹೈಹಿ ಏಕ್ ಬಾಕಿ ಶ್ರೀಮತ ಅಂದರೆ ಶ್ರೇಷ್ಠಾತಿ ಶ್ರೇಷ್ಠ ಮತ ಕೇವಲ ಒಬ್ಬ ಪರಮಾತ್ಮ ತಂದೆಯದ್ದಾಗಿದೆ ಯಾ ಲಕ್ಷ್ಮೀ ನಾರಾಯಣ್ ಸ್ವರ್ಗಕ್ಕೆ ಮಾಲಿಕ್ ಬಾಪ್ ಕಿ ಮತ್ ಸೇ ಹಿ ಬನೆ ಹೇ ಈ ಲಕ್ಷ್ಮೀ ನಾರಾಯಣರು ಪರಮಾತ್ಮ ತಂದೆಯ ಮತದಂತೆ ನಡೆದು ಸ್ವರ್ಗಕ್ಕೆ ಮಾಲೀಕರಾಗಿದ್ದಾರೆ ಅಚ್ಚ ಒಳ್ಳೆಯದು ಮೀಟೆ ಮೀಟೆ ಸಿಕ್ಕಿಲದೆ ಬಚ್ಚೋ ಪ್ರತಿ ಮಾತ್ ಪಿತಾ ಬಾಪ್ ದಾದಾ ಕಾ ಯಾದ್ ಪ್ಯಾರ್ ಔರ್ ಗುಡ್ ಮಾರ್ನಿಂಗ್ ರೂಹಾನಿ ಬಾಪ್ ಕಿ ರೂಹಾನಿ ಬಚ್ಚೋ ಕೋ ನಮಸ್ತೆ ಹಮ್ ರೂಹಾನಿ ಬಚ್ಚೋ ಕಿ ರೂಹಾನಿ ಬಾಪ್ ದಾದಾ ಕೋ ಯಾದ್ ಪ್ಯಾರ್ ಔರ್ ಗುಡ್ ಮಾರ್ನಿಂಗ್ ನಮಸ್ತೆ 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 ಧಾರಣಾ ಕೆಲಿಯ ಮುಖ್ಯ ಸಾರ ಧಾರಣೆಗೋಸ್ಕರ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಇಸ್ ಏಕ್ ಜನಮ್ ಮೇ 63 ಜನ್ಮೋ ಕೆ ಪುರಾನೆ ದೇಹಾಭಿಮಾನ್ ಕಿ ಆದತ್ ಮಿಟಾನೆ ಕಿ ಮೆಹನತ್ ಕರ್ನಿ ಹೇ ಈ ಒಂದು ಜನ್ಮದಲ್ಲಿ ಹಳೆಯ 63 ಜನ್ಮದ ದೇಹಾಭಿಮಾನದ ಅಭ್ಯಾಸವನ್ನು ಸಮಾಪ್ತಿ ಮಾಡಿಕೊಳ್ಳಲು ಪರಿಶ್ರಮವನ್ನು ಪಡಬೇಕು ದೇಹಿ ಅಭಿಮಾನಿ ಬನ್ ಸ್ವರ್ಗ ಕಾ ಮಾಲಿಕ್ ಬನ್ನಾ ಹೇ ಆತ್ಮ ಅಭಿಮಾನಿಯಾಗಿ ಸ್ವರ್ಗಕ್ಕೆ ಮಾಲೀಕರಾಗಬೇಕು ಸೆಕೆಂಡ್ ಪಾಯಿಂಟ್ ಇಸ್ ಹೀರೆ ತುಲ್ಯ ಉತ್ತಮ ಜನಮ್ ಮೇ ಇಸ್ ಬುದ್ಧಿ ಕೋ ಭಟ್ಕಾನಾ ನಹೀ ಹೇ ಸತೋ ಪ್ರಧಾನ್ ಬನ್ನಾ ಹೇ ವಜ್ರ ಸಮಾನ ಆಗಿರುವ ಈ ಉತ್ತಮ ಜನ್ಮದಲ್ಲಿ ಈ ಬುದ್ಧಿಯನ್ನು ಅಲೆದಾಡಲು ಬಿಡಬಾರದು ಸತೋ ಪ್ರಧಾನ ಆಗಬೇಕು ಅತ್ಯಾಚಾರೋಂಕೋ ಸಹನ್ಕರ್ ಬಾಪ್ ಸೇ ಪೂರಾ ವರ್ಷಾ ಲೇನಾ ಹೇ ಅತ್ಯಾಚಾರವನ್ನು ಸಹನೆ ಮಾಡಿಕೊಂಡು ಪರಮಾತ್ಮ ತಂದೆಯಿಂದ ಸಂಪೂರ್ಣ ಆಸ್ತಿಯನ್ನು ಪಡೆದುಕೊಳ್ಳಬೇಕು ವರದಾನ್ ಸೋಚ್ನಾ ಬೋಲ್ನಾ ಔರ್ ಕರ್ನಾ ತೀನೋಂಕೋ ಸಮಾನ್ ಬನಾನೆ ವಾಲೆ ಸರ್ವೋತ್ತಮ ಪುರುಷಾರ್ಥಿ ಭವ ಇಂದಿನ ವರದಾನ ಆಗಿದೆ ಯೋಚಿಸುವುದು ಮಾತನಾಡುವುದು ಮತ್ತು ಮಾಡುವುದು ಮೂರನ್ನೂ ಸಮಾನ ಮಾಡಿಕೊಳ್ಳುವಂತಹ ಸರ್ವೋತ್ತಮ ಪುರುಷಾರ್ಥಿಗಳಾಗಿ ಸಭಿ ಶಿಕ್ಷಾಂಕ ಸಾರ್ ಹೇಕಿ ಕೋಯಿ ಬಿ ಕರ್ಮ ಸೆ ದೇಖ್ನೆ ಉಟ್ನೆ ಬೈಟ್ನೆ ಚಲನೆ ಸೋನೆ ಸೆ ಪರಿಷ್ಠಾಪನ್ ದಿಕಾಯಿದೆ ಸಂಪೂರ್ಣ ಶಿಕ್ಷಣದ ಸಾರವೇ ಆಗಿದೆ ಯಾವುದೇ ಕಾರ್ಯವನ್ನು ಮಾಡುತ್ತಿದ್ದರೂ ಕೂಡ ನೀವು ಅನ್ಯರನ್ನು ನೋಡುವಾಗ ನೀವು ನಿಂತಾಗ ಕುಳಿತಾಗ ಓಡಾಡುವಾಗ ಮಲಗಿದಾಗ ಸೂಕ್ಷ್ಮ ದೇವತಾ ಸ್ವರೂಪದಲ್ಲೇ ಎಲ್ಲರಿಗೂ ಕಾಣಿಸಬೇಕು ಹರಿ ಕರ್ಮಮೇ ಅಲೌಕಿಕತಾ ನಿಮ್ಮ ಪ್ರತಿಯೊಂದು ಕರ್ಮದಲ್ಲೂ ಅಲೌಕಿಕತೆ ಇರಬೇಕು ಕೋಯಿ ಬಿ ಲೌಕಿಕತಾ ಕರ್ಮ ಮಾ ಸಂಸ್ಕಾರಮೇ ನಾವು ಯಾವುದೇ ಲೌಕಿಕತೆ ನಿಮ್ಮ ಕರ್ಮ ಅಥವಾ ಸಂಸ್ಕಾರದಲ್ಲಿ ಇರಬಾರದು ಸೋಚ್ನಾ ಕರ್ನಾ ಬೋಲ್ನಾ ಸಬ್ ಸಮಾನ್ ಹು ನೀವು ಯೋಚನೆ ಮಾಡುವುದು ಮಾಡುವುದು ಮಾತನಾಡುವುದು ಎಲ್ಲಾ ಸಮಾನವಾಗಿರಬೇಕು ಐಸೆ ನಹಿ ಕಿ ಸೋಚ್ತೆ ತೋ ತೇ ಕಿ ಯಾ ನಾ ಕರೆ ಲೇಕಿನ್ ಕರ್ಲಿಯ ನಾನು ಈ ರೀತಿ ಮಾಡಬಾರದು ಎಂದು ವಿಚಾರವನ್ನು ಮಾಡಿದ್ದೆ ಆದರೆ ನಾನು ಈ ರೀತಿ ಕಾರ್ಯವನ್ನು ಮಾಡಿಬಿಟ್ಟೆ ಎಂದು ಹೇಳಬಾರದು ಜಬ್ ತೀನೋ ಹಿ ಏಕ್ ಸಮಾನ್ ಅವ್ರ ಬಾಪ್ ಸಮಾನ್ ಹು ತಪ್ ಕಹೆಂಗೆ ಶ್ರೇಷ್ಠ ವಾ ಸರ್ವೋತ್ತಮ ಪುರುಷಾರ್ಥಿ ಯೋಚನೆ ಮಾಡುವುದು ಮಾಡುವುದು ಮತ್ತು ಮಾತನಾಡುವುದು ಮೂರು ಕೂಡ ಒಂದೇ ಸಮಾನ ಆಗಿರಬೇಕು ಯೋಚಿಸುವುದು ಮಾತನಾಡುವುದು ಮಾಡುವುದು ಮೂರು ಪರಮಾತ್ಮ ತಂದೆಯ ಸಮಾನ ಆಗಿರಬೇಕು ಆಗ ನಿಮಗೆ ಶ್ರೇಷ್ಠ ಪುರುಷಾರ್ಥಿಗಳು ಅಥವಾ ಸರ್ವೋತ್ತಮ ಪುರುಷಾರ್ಥಿಗಳು ಎಂದು ಕರೆಯಲಾಗುತ್ತದೆ ಶ್ಲೋಗನ್ ಜಿಮ್ಮೆವಾರಿ ಉಟಾನಾ ಅರ್ಥಾತ್ ಎಕ್ಸ್ಟ್ರಾ ದುವಾಂಕ ಅಧಿಕಾರಿ ಬನ್ನ ಇಂದಿನ ಶ್ಲೋಗನ್ ಆಗಿದೆ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವುದು ಅಂದರೆ ಎಕ್ಸ್ಟ್ರಾ ಆಶೀರ್ವಾದಕ್ಕೆ ಅಧಿಕಾರಿ ಆಗುವುದಾಗಿದೆ ಒಳ್ಳೆಯದು ಓಂ ಶಾಂತಿ